press the bell icon on the YouTube app and never miss another update. Hi, hello my dear students. Today we are going to start second chapter, Teeth and Microbes. Yes, main topics to be covered in this lesson are functions of teeth, different types of teeth in human beings. Next, kinds of teeth in permanent set. Then, the structure of a tooth. Tooth is a singular word. So, tooth means it's a singular. Teeth means plural. Okay. Next, the ways to protect our teeth. Next, different kinds of microbes. These are all the main topics to be covered in this lesson. Okay. So, first we are going to discuss about the functions of teeth. First topic is about functions of teeth. Okay, shall we start? Yes. Functions of teeth. Yes, my dear students, you know what is teeth. So, hagadre teeth andre yenu? Teeth means hallu. So, teeth andre hallu. So, teeth is a teeth are hard bony structure. Teeth are hard bony structure. Teeth are hard bony structure. See, when you like to eat any solid things, any solid like a apple or a mango, or to eat sugar cane. So, yene kotru nimge hannugalu solid hannu agli, fruits agli, vegetables kotre en martivi. We are using bite, chew the food. So, if you want to chew the food, if you want to bite that fruits, use what? Teeth. So, use what? Teeth. See, these teeth are attached to the jaws. Teeth are attached to jaws. Jaws means vasudu. ದವಡೆ ಅಂತೀವಿ. ಸೊ ಈ ರೆಡ್ ಕಲರ್ ಪಾರ್ಟ್ ಬರುತ್ತಲ್ಲ, ಸೊ ಆ ಪಾರ್ಟ್ನ ನಾವು ವಸುಡು ದವಡೆ ಅಂತೀವಿ. ಓಕೆ, ಸಿ ದಿಸ್ ಟೀತ್ಸ್ ಆರ್ ಹೆಲ್ಪ್ಸ್ ಟು ಬೈಟ್ ಆರ್ ಚೀವ್ ದ ಫುಡ್ ಪಾರ್ಟಿಕಲ್ಸ್ ವಾಟ್ ಯು ಈಟಿಂಗ್. ಸೊ ನಾವು ವಾಟ್ ಯು ಇಂಟೇಕ್ ಫುಡ್ಸ್, ನಾವೇನೇ ಊಟ ಮಾಡಿದ್ರು ಅದನ್ನು ಮೀನ್ಸ್ ಇಟ್ಸ್ ಅ ಸಾಲಿಡ್ ಐಟಮ್ಸ್. ಸೊ ಸಾಲಿಡ್ ಥಿಂಗ್ಸ್ ನಾವೇನು ತೊಗೊಂಡ್ರೆ ಅದನ್ನು ಚೀವ್ ಮಾಡಲಿಕ್ಕೆ ಆ್ಯಂಡ್ ದೆನ್ ದ ಬೈಟ್ ಮಾಡಲಿಕ್ಕೆ ನಮಗೆ ಈ ಟೀತ್ ಹೆಲ್ಪ್ ಮಾಡ್ತು. ಫಸ್ಟ್ ಫಂಕ್ಷನ್ ಈಸ್ ಇಟ್ಸ್ ಹೆಲ್ಪ್ಸ್ ಟು ಚೀವ್ ದ ಫುಡ್ ಆರ್ ಬೈಟ್ ದ ಫುಡ್. ವಾಟ್ ಆರ್ ದ ಫಂಕ್ಷನ್ಸ್ ಆಫ್ ಅ ಟೀತ್? ಸೊ ಟೀತ್ ಹೆಲ್ಪ್ ಇನ್ ಬೈಟಿಂಗ್ ಆರ್ ಚೀವಿಂಗ್ food stuff. See, main function of this teeth. So teeth na first main function is it's help in biting or chewing food stuff. So if you take any food, so na venaru tagontashne last lesson alli discussion madidvi. So last lesson alli na discussion madidvi human digestive system alli when we intake food. So first digestion is takes place in our mouth. So alli mouth alli namage first digestion agutha, adu yarinda? Teeth inda. So teeth starts to chew the food particles in a big particles into small particles. Yes or no? So here teeth are helps to bite. So iga nevu apple na athwa ondu apple na eno bite martin folks. So ishtu bite madbeku andre nimge en beku? Teeth beku. So bite madidandre aa bite madiro food iga ishtu ide ankole apple na ishtu piece ne bite kondre. So hage swallow madibutta directly you are going to swallow? No, you are not going to swallow directly. So you started to chew this. What are you doing? So you just start to chew this apple piece. So now we got apple kotra nivu en martivi ishtu bite martivi.
ಸೊ ಇಷ್ಟು ಬೈಟ್ ಮಾಡಿ ಇಷ್ಟು ದೊಡ್ಡ ತುಂಡಿರುತ್ತೆ, ಅದನ್ನು ನಾನು ಡೈರೆಕ್ಟ್ಲಿ ಸ್ವಾಲೋ ಮಾಡಲ್ಲ. ಯು ಸ್ಟಾರ್ಟೆಡ್ ಟು ವಾಟ್, ಹ್ಯಾವ್ ಟು ಚೀವ್ ಇಟ್. ಸೊ ವಾಟ್ ಹ್ಯಾಪನ್ಸ್ ಆಫ್ಟರ್ ಚೀವಿಂಗ್ ದಟ್ ಆ್ಯಪಲ್? ಸೊ ಆ್ಯಪಲ್ ಪೀಸ್ ಏನಾಗುತ್ತೆ, ಸ್ಮಾಲ್ ಸ್ಮಾಲ್ ಪೀಸಸ್ ಆಗುತ್ತೆ. ಸ್ಮಾಲ್ ಪೀಸಸ್ ಆಗಿ ಏನಾಗುತ್ತೆ, ನೆಕ್ಸ್ಟ್ ನೀವು ಚೈನಾಗಿ ಗ್ರೈಂಡ್ ಚೀವ್ ಮಾಡ್ತೀರಿ, ಆಗೇನಾಗುತ್ತೆ, ಸೊ ಸ್ಮಾಲ್ ಸ್ಮಾಲ್ ಪೀಸ್ ಆದಮೇಲೆ ಏನು ಮಾಡ್ತೀರಿ ನೀವು, ನುಂಗ್ತೀರಿ, ಅಂದರೆ ಸ್ವಾಲೋ ಮಾಡ್ತೀರಿ ಅಲ್ವಾ. ಸೊ ಫಸ್ಟ್ ಬೈಟ್ ಮಾಡಿದಾಗ ಇಷ್ಟು ದೊಡ್ಡ ಪೀಸನ್ನ ಏನು ಮಾಡ್ತೀವಿ, ಡೈರೆಕ್ಟ್ಲಿ ನಾವು ಸ್ವಾಲೋ ಮಾಡಲ್ಲ, ಅದನ್ನು ನಾವು ಮತ್ತೆ ಏನು ಮಾಡ್ತೀವಿ, ಚೀವ್ ಮಾಡ್ತೀವಿ. ಚೀವ್ ಮಾಡಿದಾಗ ಏನಾಗುತ್ತೆ, ಇನ್ನೂ ಸ್ಮಾಲ್ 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 ಪೀಸ್ ಆಗುತ್ತೆ, ಇನ್ನೂ ಏನಾಗುತ್ತೆ, ಸ್ಮಾಲ್ ಸ್ಮಾಲ್ ಪೀಸ್ ಆಗಿ ಏನಾಗುತ್ತೆ, ಅದಾದಮೇಲೆ ನಾವು ನುಂಗ್ತೇವೆ ಅಲ್ವಾ. ಸಿ ದಿಸ್ ಪ್ರೊಸೆಸ್, ದಿಸ್ ಫಂಕ್ಷನ್, ದಿಸ್ ವರ್ಕ್ ಇಸ್ ಡನ್ ಬೈ ಟೀತ್. ಸೊ ಈ ಬೈಟಿಂಗ್ ಆಗಲಿ ಚೀವಿಂಗ್ ಆಗಲಿ ಮಾಡೋದು, ಬಿಗ್ ಪಾರ್ಟಿಕಲ್ಸ್ನ ಸ್ಮಾಲ್ ಪಾರ್ಟಿಕಲ್ಸ್ ಆಗಲಿ ಮಾಡೋದು ಯಾರು, ಟೀತ್. ಓಕೆ, ಸೊ ನೆಕ್ಸ್ಟ್ ಫಂಕ್ಷನ್. ಸಿ ಯಾಕೆ ನಾವು ಡೈರೆಕ್ಟಾಗಿ ನುಂಗ್ಬಾರ್ದು, ಇವನು ಸೊ ಡೈರೆಕ್ಟಾಗಿ ನುಂಗಿದ್ರೆ ಏನಾಗುತ್ತೆ, ನಮಗೆ ಡೈಜೆಷನ್ ಪ್ರೊಸೆಸ್ ನೀಟಾಗಿ ಆಗಲ್ಲ, ಸೊ ಇಂಡೈಜೆಷನ್ ಆಗುತ್ತೆ. ಸೊ ದಿಸ್ ಟೈಪ್ಸ್ ಆಫ್ ಬೈಟಿಂಗ್ ಆ್ಯಂಡ್ ಚೀವಿಂಗ್ ಹೆಲ್ಪ್ಸ್ ಟು ಡೈಜೆಸ್ಟ್ ಈಸಿಲಿ. ಸೊ ನಾವು ಬೈಟಿಂಗು ಮತ್ತು ಆಮೇಲೆ ಚೀವಿಂಗ್ ಮಾಡೋದ್ರಿಂದ ನಮಗೆ ಡೈಜೆಷನ್ ಈಸಿಯಾಗಿ ಆಗುತ್ತೆ. ಓಕೆ, ನೆಕ್ಸ್ಟ್ ಫಂಕ್ಷನ್, ಆ್ಯಂಡ್ ಟೀತ್ಸ್ ಹೆಲ್ಪ್ಸ್ ಟು ಸ್ಪೀಕ್ ಕ್ಲಿಯರ್ಲಿ, ಸ್ಪೀಕ್ ಕ್ಲಿಯರ್ಲಿ. ಎಸ್, ಯು ನೋ, ಟು ಸ್ಪೀಕ್ ಕ್ಲಿಯರ್ಲಿ ಇಟ್ಸ್ ಹೆಲ್ಪ್ಸ್ ವಿಚ್ ಒನ್, ಟೀತ್. ಸೊ ಯು ನೋ, ಸೊ ಟಂಗ್ ಏನು ಮಾಡುತ್ತೆ ನಮಗೆ ಮಾತಾಡಲಿಕ್ಕೆ, ನಮಗೆ ಟಂಗ್ ಅನ್ನೋದು ತುಂಬ ಮೇನ್ ಪಾರ್ಟ್. ಸೊ ನಮಗೆ ಮಾತಾಡಬೇಕು ಅಂದರೆ ಟಂಗ್ ಬೇಕು. ಟು ಸ್ಪೀಚ್ ಕ್ಲಿಯರ್ಲಿ, ಸೊ ನಾವು ಮಾತಾಡೋ ವರ್ಡ್ಸ್ ಆಗಲಿ ಪ್ರೊನೌನ್ಸಿಯೇಷನ್ ಆಗಲಿ ನೀಟಾಗಿ ಬರಬೇಕು ಅಂದರೆ ವಿಚ್ ಒನ್, ದಿಸ್ ಟೀತ್ ಸೆಲ್ಫ್ ಹೆಲ್ಪ್ಸ್. ಸಿ ಯು ಜಸ್ಟ್ ಹೋಲ್ಡ್ ಯುವರ್ ಟೀತ್ಸ್ ಲೈಕ್ ದಿಸ್, ನೀವು ಹೀಗೆ ಗಟ್ಟಿ ಹಿಡ್ಕೊಂಡು ಮಾತಾಡ್ಲಿಕ್ಕೆ ಟ್ರೈ ಮಾಡಿ, ಇಟ್ಸ್ ನಾಟ್ ಕ್ಲಿಯರ್. ಸೊ ಪ್ರೊನೌನ್ಸಿಯೇಷನ್ ನೀಟಾಗಿ ಬರೋದಿಲ್ಲ. ನಾವು ಫ್ರೀಯಾಗಿ ಮೌತ್ನ ಬಾಯಿನ ಹಲ್ಲುಗಳನ್ನ ಅಲ್ಲಾಡಿಸ್ಕೊಂಡು ಮಾತಾಡಿದಾಗ ಇರೋಷ್ಟು ಕ್ಲಿಯರು ನಮಗೆ ಹಲ್ಲನ್ನ ಕಚ್ಚಿ ಹಿಡ್ದಾಗಲಾಗಲಿ ಅಥವಾ ಬಾಯನ್ನ ಓಪನ್ ಮಾಡ್ಕೊಂಡೆ ಮಾತಾಡೋದಾಗಲಿ ಮಾಡಲಿಕ್ಕಾಗಲ್ಲ. ಯು ಜಸ್ಟ್ ಟ್ರೈ ಇಟ್. ಸೊ ಹಲ್ಲನ್ನ ಕಚ್ಚಿ ಇಟ್ಕೊಂಡು ನಾವು ಮಾತಾಡೋಕ್ಕೆ ಟ್ರೈ ಮಾಡಿ, ವಿ ಕಾಂಟ್, ಇಟ್ಸ್ ನಾಟ್ ಕ್ಲಿಯರ್. ಓಕೆ, ಸೊ ಅದೇ ಬಾಯ್ ಓಪನ್ ಮಾಡಿ ಇಟ್ಟು ಮಾತಾಡೋಕೆ ಹೋಗಲಿ ಆಗೋದಿಲ್ಲ. ಸೊ ನಮಗೆ ಕ್ಲಿಯರಾಗಿ ಪ್ರೊನೌನ್ಸಿಯೇಷನ್ನು ಕ್ಲಿಯರಾಗಿ ಬರಬೇಕು, ನಾವು ಮಾತಾಡಬೇಕು ಅಂದರೆ ದಿಸ್ ಟೀಸ್ ಆರ್ ಹೆಲ್ಪ್ಸ್. ಸೊ ನಾರ್ಮಲ್ ನಾವು ಟಂಗಿದ್ರೆ ಮಾತ್ರ ಮಾತಾಡ್ಲಿಕ್ಕೆ ಅಷ್ಟೇ ಸಾಧ್ಯ, ಇಲ್ಲ ಅಂದರೆ ಆಗೋಲ್ಲ ಅಂದ್ಕೊಳ್ಳೋದು. ಸೊ ಈ ಟೀತ್ ಏನಾಗುತ್ತೆ, ನಾವು ಮಾತಾಡೋಂಥ ಮಾತು, ಸೊ ಇಟ್ಸ್ ಅ ಕ್ಲಿಯರಾಗಿ ಬರುತ್ತೆ ವಾಯ್ಸ್ ಆಗಲಿ ಅಥವಾ ಪ್ರೊನೌನ್ಸಿಯೇಷನ್, ಇಟ್ಸ್ ಅ ಕ್ಲಿಯರ್. ಓಕೆ, ಆ್ಯಂಡ್ ನೆಕ್ಸ್ಟ್ ಥಿಂಗ್ ಈಸ್ ಇಟ್ ಗೀವ್ಸ್, ಟೀತ್ ಗೀವ್ give a decent look, decent look to our face. Yes or no? So teeth give a decent look to our face. See, ನಮ್ಮ ಟೀತ್ ನೀಟಾಗಿತ್ತು ಅಂದರೆ ಏನಾಗುತ್ತೆ, ನಮ್ಮ ಫೇಸ್ ಸಹಿತ ಏನಾಗುತ್ತೆ, ನೀಟ್ ಅನಿಸುತ್ತೆ. ಇಟ್ಸ್ ಗಿವ್ಸ್ ಅ ಡೀಸೆಂಟ್ ಲುಕ್. ಸೊ ನಮ್ಮ ಟೀತಿಂದ ನಮಗೆ ಫೇಸ್ನ ಶೇಪ್ ಸಹಿತ ಏನಾಗುತ್ತೆ ಸಿಗುತ್ತೆ. ಸೊ ಏನಾಗುತ್ತೆ, ಫೇಸಿಂದ ಸಹಿತ ನಮಗೆ ಕ್ಲಿಯರ್ ಅನಿಸುತ್ತೆ. ಡೀಸೆಂಟ್ ಲುಕ್, ಇಟ್ಸ್ ಗಿವ್ಸ್ ಡೀಸೆಂಟ್ ಟು ಲುಕ್ ಅವರ್ ಫೇಸ್. ಓಕೆ, ಸಿ ಫಂಕ್ಷನ್ಸ್ ಆಫ್ ದ ಟೀತ್. ಸೊ ಫಂಕ್ಷನ್ಸ್ನ ಟೀತ್ನ ಫಂಕ್ಷನ್ ಏನು ಅಂತ ಒನ್ ಬೈ ಒನ್ ನೋಡ್ತಾ ಹೋದರೆ, ಸೊ ಟೀತ್ಸ್ ಹೆಲ್ಪ್ ಇನ್ ಬೈಟಿಂಗ್ ಆರ್ ಚೀವಿಂಗ್ ಫುಡ್ ಸ್ಟಫ್. ಸಿ ಇಟ್ಸ್ ಹೆಲ್ಪ್ಸ್ ಟು ಈಸಿ ಡೈಜೆಸ್ಟ್. ನೆಕ್ಸ್ಟ್ ಈಸ್ ಹೆಲ್ಪ್ ಟು ಸ್ಪೀಕ್ ಕ್ಲಿಯರ್ಲಿ. ಸೊ ಟೀತ್ಸ್ ಆರ್ ಹೆಲ್ಪ್ಸ್ ಟು ಸ್ಪೀಕ್ ಕ್ಲಿಯರ್ಲಿ. ಓಕೆ, ನೆಕ್ಸ್ಟ್ teeth give a decent look to our face. So these are all the functions of teeth. Okay, next we are going to learn about sets of teeth. So iga now next sets of teeth now one by one nodta hogana. Okay, so teeth na function eno anta tilkondvi. Next, what are the ಸೆಟ್ಸ್, ಸೊ ಡಿಫ್ರೆಂಟ್ ಕೈಂಡ್ಸ್ ಆಫ್ ಸೆಟ್ಸ್, ಸೆಟ್ಸ್ ಆಫ್ ಟೀತ್ ಯಾವುದ್ಯಾವುದು ಅಂತ ಹೇಳಿ ನೋಡ್ತಾ ಹೋಗೋಣ. ಓಕೆ, ಸಿ ದೇರ್ ಆರ್ ಟೂ ಸೆಟ್ಸ್ ಆಫ್ ಟೀತ್. ಹೌ ಮೆನಿ ಸೆಟ್ಸ್ ಆಫ್ ಟೀತ್? ದೇರ್ ಆರ್ ಟೂ ಸೆಟ್ಸ್ ಆಫ್
teeth. There are two sets of teeth. First one is temporary teeth. Temporary teeth or a milk teeth. Temporary teeth or milk teeth. And second one is permanent teeth. Permanent teeth. There are two kinds of teeth. So, this is temporary teeth or milk teeth or permanent teeth. As you know, so infant babies, so sanna makkalige hallirodilla, they have no teeth. So, small children, so 6 months, 1 year olagade makkalige hallirodilla. So, they only feed what? Liquid, so milk or liquid foods. So liquid items na thinnadu kudiyutte athwa mother milk na kudithare alva sanna magu. So because they have no teeth and also they cannot digest food. So now thinnuvanta food na tagondru na maguge digestion agodilla, hagagi they sucks what? They feed only milk. Okay, see, normally milk grow. So yavaga milk grow agutte ಅಂತ ನೋಡ್ತಾ ಹೋಗೋಣ. ಸೊ ನಾರ್ಮಲಿ ಮಿಲ್ಕ್ ಯಾವಾಗ ಗ್ರೋ ಆಗುತ್ತಂದರೆ ಫಸ್ಟ್ ಇಯರ್. ಸೊ ಇನ್ನೇನು ಫಸ್ಟ್ ಇಯರ್ ಆಗಬೇಕು, ಸೊ 1 ವರ್ಷ ಆಗ್ತಾ ಇದೆ ಅನ್ನೋ ಟೈಮಲ್ಲಿ ಏನಾಗುತ್ತೆ, ಟೀತ್ ಗ್ರೋ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಾರ್ಮಲಿ ಫ್ರಂಟ್ ಟೀತ್ಸ್ ಏನಾಗುತ್ತೆ, ಗ್ರೋ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಮಗು. ಸೊ ಫಸ್ಟ್ ಇಯರ್ ದ ಟೀತ್ಸ್ ಆರ್ ಸ್ಟಾರ್ಟ್ ಟು ಗ್ರೋ ಇನ್ ಚಿಲ್ಡ್ರನ್. ಸೊ ಸಣ್ಣ ಮಗುಗೆ ಫಸ್ಟ್ ಇಯರ್ಗೆ ಹಲ್ಲು ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸಿ, 1 ಇಯರ್ ಟು 3 ಇಯರ್ಸ್. ಸೊ 3 ಇಯರ್ಸ್ ತನಕನು ಏನಾಗುತ್ತೆ, ಮಗುಗೆ ಹಲ್ಲುಗಳು ಬೆಳೀತಾ ಹೋಗುತ್ತೆ. ಸೊ ಸ್ಟಾರ್ಟಿಂಗ್ ಏನು ಎಲ್ಲ ಹಲ್ಲು ಒಂದೇ ಟೈಮ್ ಬಂದುಬಿಡೋದಿಲ್ಲ. ಸೊ ಫಸ್ಟು ಮುಂದ್ಗಡೆ ಎರಡು ಇರೋ ಎರಡು ಹಲ್ಲು ಬರುತ್ತೆ, ಆಮೇಲೆ ಮೇಲ್ಗಡೆ ಹಲ್ಲು ಬರುತ್ತೆ, ಆಮೇಲೆ ಪಕ್ಕದಲ್ಲಿ ಒಂದೊಂದೇ ಹಲ್ಲುಗಳು ಬರ್ತಾ ಹೋಗುತ್ತೆ. ಸೊ 1 ಇಯರ್ಸ್ ತನಕನು ಏನಾಗುತ್ತೆ, ಸ್ಮಾಲ್ ಚಿಲ್ಡ್ರನ್ಸ್ಗೆ ಹಲ್ಲುಗಳು ಬೆಳೀತಾ ಹೋಗುತ್ತೆ. ಸೊ ನಾರ್ಮಲಿ ಎಷ್ಟು ಹಲ್ಲುಗಳು ಬೆಳೆಯುತ್ತೆ, ಫಾರ್ ಮಿಲ್ಕ್ ಟೀತ್ ದೇರ್ ಆರ್ 20 teeth. ಸೊ ಮಿಲ್ಕ್ ಟೀತಲ್ಲಿ ಏನಿರುತ್ತೆ, 20 teeth ಇರುತ್ತೆ. ಸೊ ಮಿಲ್ಕ್ ಟೀತ್ ಅಥವಾ 20 teeth ಮೀನ್ಸ್ 20 teeth ಇನ್ ಟೆಂಪ್ರರಿ ಟೀತ್ಸ್. ಇನ್ ಈಚ್ ಜಾ ಕನ್ಸಿಸ್ 10 teeth. ಈಚ್ ಜಾ 10 teeth ಕನ್ಸಿಸ್ಟ್ ಹೌ ಮೆನಿ ಟೀತ್ಸ್, 10 teeth ಇನ್ ಈಚ್ ಜಾ. So you know there are 2 jaws in our mouth. Yes, as no, upper jaw and lower jaw. There are 2 jaws in our mouth. It's consists in each jaw consists 10 teeth. Total 20 teeth are in babies, in a children. So 1 year in the 3 years ge enagutte hal belita belita hogi, so 3 years ge enagutte maguge 20 teeth irutte. Okay, so these teeth are called what? Temporary teeth. ಸೊ ವೈ ವಿ ಕೋಲ್ಡ್ ಇಟ್ಸ್ ಟೆಂಪ್ರರಿ ಟೀತ್ಸ್. ಯಾಕೆ ಇದನ್ನು ಟೆಂಪ್ರರಿ ಟೀತ್ ಅಂತೀವಿ ಅಂದರೆ, ಬಿಕಾಸ್ ಆಫ್ಟರ್ 6 ಇಯರ್ಸ್, 6 ಇಯರ್ಸ್ ಟು 12 ಇಯರ್ಸ್ ಏನಂತೆ, ಇಟ್ ಸ್ಟಾರ್ಟ್ ಟು ಫಾಲ್ ಡೌನ್. ಸ್ಟಾರ್ಟ್ಸ್ ಫಾಲ್ ಡೌನ್ ಅಂದರೆ ಉದ್ರೋದಕ್ಕೆ ಸ್ಟಾರ್ಟ್ ಆಗುತ್ತೆ. 6 ಇಯರ್ಸ್ ಟು 12 ಇಯರ್ಸ್ನಲ್ಲಿ ಇಟ್ ಸ್ಟಾರ್ಟ್ ಟು ಫಾಲ್ ಡೌನ್. ಓಕೆ, ಸೊ ದಟ್ಸ್ ವೈ ದೀಸ್ ಆರ್ ನಾಟ್ ಪರ್ಮನೆಂಟ್ ಟೀತ್. ಸಿ ದೀಸ್ ಟೆಂಪ್ರರಿ, ದೀಸ್ ಆರ್ ಆಲ್ ಪರ್ಮನೆಂಟ್, ಸಾರಿ ಟೆಂಪ್ರರಿ ಟೀತ್. ಸೊ ಯಾಕೆ ಟೆಂಪ್ರರಿ ಟೀತ್ ಆಗುತ್ತೆ ಅಂದರೆ, 6 ಇಯರ್ಸಿಂದ 12 ಇಯರ್ಸ್ಗೆ ಏನಾಗುತ್ತೆ, ಇದು ಬಿದ್ದು ಹೋಗುತ್ತೆ. ಹಾಗಾಗಿ ಇದನ್ನು ನಾವು ಏನು ಹೇಳ್ತೀವಿ, ಟೆಂಪ್ರರಿ ಟೀತ್ಸ್ ಅಂತ ಹೇಳಿ ಕರಿತೇವೆ. ಓಕೆ, ಸಿ ವೈ ವಿ ಕಾಲ್ಡ್ ಇಟ್ ಇಸ್ ಟೆಂಪ್ರರಿ ಟೀತ್ಸ್, ಬಿಕಾಸ್ ಆಫ್ಟರ್ 6 ಇಯರ್ಸ್ ಇಟ್ ವಿಲ್ ಬಿ ಫಾಲ್ ಡೌನ್. ಸೊ ನ್ಯೂ ಟೀತ್ಸ್ ಆರ್ ಸ್ಟಾರ್ಟ್ ಟು ಗ್ರೋ ಇನ್ ಸೇಮ್ ಪ್ಲೇಸ್. ಸೊ ಫಾಲ್ ಡೌನ್ ಆಯ್ತು ಅಂದ ತಕ್ಷಣ ಮುಗಿತು ಅಲ್ಲ, ಸೊ ಇನ್ ದ ಸೇಮ್ ಪ್ಲೇಸ್ ನ್ಯೂ ಟೀತ್ಸ್ ಆರ್ ಸ್ಟಾರ್ಟ್ ಟು ಗ್ರೋ. ಸೊ ದಟ್ಸ್ ವೈ ಹಿಯರ್ ಇಟ್ ಈಸ್ ಅ ಟೆಂಪ್ರರಿ ಟೀತ್. ಓಕೆ, ಸಿ ಟೆಂಪ್ರರಿ ಟೀತ್ಸ್ ಆರ್ ಸ್ಟಾರ್ಟ್ ಟು ಗ್ರೋ ಇನ್ 1 ಇಯರ್ ಟು 3 ಇಯರ್ಸ್. ಸೊ ಫಸ್ಟ್ ಇಯರಿಂದ 3 ಇಯರ್ಸ್ ತನಕ ಗ್ರೋ ಆಗುತ್ತೆ. ಸಿ ದೀಸ್ ಟೆಂಪ್ರರಿ ಟೀತ್ಸ್ ಕನ್ಸಿಸ್ಟ್ ಹೌ ಮೆನಿ ಟೀತ್ಸ್, 20 teeth ಇನ್ ಈಚ್ ಜಾ 10 teeth. ಓಕೆ, ಸೊ ನೆಕ್ಸ್ಟ್ ವಿ ಆರ್ ಗೋಯಿಂಗ್ ಟು ಲರ್ನ್ ಅಬೌಟ್ ಪರ್ಮನೆಂಟ್ ಟೀತ್ಸ್. ವಿಚ್ ಟೀತ್? ಪರ್ಮನೆಂಟ್ ಟೀತ್ಸ್. ಸಿ ಪರ್ಮನೆಂಟ್ ಟೀತ್ಸ್ ಈಸ್ ಗ್ರೋ ಆಫ್ಟರ್ ಟೆಂಪ್ರರಿ ಟೀತ್ಸ್. ಸೊ ಟೆಂಪ್ರರಿ ಟೀತ್ಸ್ ನಾರ್ಮಲಿ ಫಾಲ್ ಡೌನ್ ಆಫ್ಟರ್ 3 ಇಯರ್ಸ್. ಪರ್ಮನೆಂಟ್ ಟೀತ್.
teeth grows after temporary teeth. See, 1 year in the 3 years tanka namage temporary teeth grow agadakke start agutte. 3 years to 6 years tanka enaithe 20 teeth irutte. In each dog 10 10 teeth, total 20 teeth irutte. So after 6 years to 12 years, normally 6 to 12 6 to 12 years nalli enagutte temporary teeth are start to fold down. So enagutte murdu bil automatically enu damage agudilla enalla automatically started to fold down. So after fold down, now what happens in the same place new teeth are to grow. So same place alli enagutte new teeth grow agodakke start agutte. Okay, see, this permanent teeth carry you. So is the permanent teeth enagutte, so whole life nam jothe irutte, hagage navu idana permanent teeth anta heli karuttevi. Okay, see, permanent teeth consists, total number of permanent teeth are 32 teeth irutte. 32 teeth are there. How many teeth? 32 teeth are there. See, in each jaw, so normally temporary teeth are 20 irutte, in each jaw 10 10. So iga 32 teeth ide, so in each jaw eshtu irutte? Upper jaw consists what? Upper jaw, lower jaw. So upper jaw 16 and lower jaw 16. Okay, so upper jaw 16, lower jaw 16. Total 32 teeth are there. Okay, there are usually 32 teeth in upper jaw 16 and lower jaw 16. Total 32 permanent teeth. These 32 permanent teeth are carry in our life. So whole life carry agate. So permanent teeth. After 60 years, so 40 years, sorry, 50 years admele, 60 years admele, one by one teeth ಏನಾಗುತ್ತೆ ಫಾಲ್ ಡೌನ್ ಆಗುತ್ತೆ. ಆದರೂ ಅಷ್ಟು ವರ್ಷ ಏನಿಲ್ಲ ಅಂದರೂ ನಮಗೆ 10 years ಟು 60 years ತನಕ ನಮಗೆ ಈ ಟೀತ್ಸ್ ಕ್ಯಾರಿ ಆಗೋದ್ರಿಂದ ನಾವು ಇದನ್ನು ಪರ್ಮನೆಂಟ್ ಟೀತ್ ಅಂತ ಹೇಳಿ ಕರಿತೀವಿ. ಓಕೆ, ಸೊ ನಾವೀಗ ಫಂಕ್ಷನ್ಸ್ ಆಫ್ ಟೀತ್ನ ನೋಡಿದ್ವಿ. ನೆಕ್ಸ್ಟು ಸೆಟ್ಸ್ ಆಫ್ ಟೀತ್. ಸೊ ಫಂಕ್ಷನ್ ಆಫ್ ಟೀತ್ಸಲ್ಲಿ ಇಟ್ಸ್ ಹೆಲ್ಪ್ಸ್ ಟು ಚೀವ್ ದ ಫುಡ್ ಆ್ಯಂಡ್ ಇಟ್ಸ್ ಹೆಲ್ಪ್ಸ್ ಸ್ಪೀಚ್ ಕ್ಲಿಯರ್ಲಿ ಆ್ಯಂಡ್ ಇಟ್ಸ್ ಹೆಲ್ಪ್ಸ್ ಆ್ಯಂಡ್ ಇಟ್ಸ್ ಗಿವ್ಸ್ ಅ ಡೀಸೆಂಟ್ ಫೇಸ್ ಲುಕ್. Okay, so next is there are two sets of teeth. First one is temporary teeth and the permanent teeth. See, temporary teeth normally grows in first year to third year and it's after its 6 years, so it will be fold on in the same place new teeth are start to grow. So that teeth is called permanent teeth. So permanent teeth consists how many teeth? 32 teeth. Yes, in each jaw 16 teeth. Okay, so in upper jaw 16 and lower jaw 16. Total 32 teeth are in our mouth. Okay, next we are going to learn about kinds of teeth. There are 4 kinds of teeth in a permanent teeth. So normally permanent teeth alli 4 kinds of teeth ide. So iga 4 kinds of teeth yavdu and the other function eno adana one by one ನೋಡ್ತಾ ಹೋಗೋಣ. ಓಕೆ, ಸೊ ದೇರ್ ಆರ್ 4 ಕೈಂಡ್ಸ್ ಆಫ್ ಟೀತ್. ಸೊ 2 ಸೆಟ್ಸ್ ಆಫ್ ಟೀತ್ನ ನೋಡಿದ್ವಿ, ಟೆಂಪ್ರರಿ ಟೀತ್ ಆ್ಯಂಡ್ ಪರ್ಮನೆಂಟ್ ಟೀತ್. ಈಗ ನಾವು ಕೈಂಡ್ಸ್ ಆಫ್ ಟೀತ್ನ ಲರ್ನ್ ಮಾಡೋಣ. ಓಕೆ, ನಾವು ವಿ ಆರ್ ಗೋಯಿಂಗ್ ಟು ಲರ್ನ್ ಅಬೌಟ್ ವಾಟ್ ಕೈಂಡ್ಸ್ ಆಫ್ ಟೀತ್ ಆ್ಯಂಡ್ ದೇ ಫಂಕ್ಷನ್ಸ್. ಸಿ, ನಾರ್ಮಲಿ ನಿಮ್ಮ ಮೌತಲ್ಲಿ 32 ಟೀತ್ಸ್ ಇದೆ ಅಂತ ಹೇಳಿದೆ ಅಲ್ವಾ. ಓಕೆ, ಸಿ, 32 ಟೀತ್ಸ್ ಎಲ್ಲದೂ ಒಂದೇ ಥರ ಇರೋದಿಲ್ಲ. ಎಲ್ಲಾದ್ರದ್ದು ಎಲ್ಲ ಟೀತ್ಸಿಂದ ಶೇಪು ನಾಟ್ಸ್ ಇಟ್ಸ್ ಸೇಮ್. ಸೊ ಚೇಂಜಸ್ ಇದೆ, ದೇರ್ ಆರ್ ಅ ಡಿಫ್ರೆಂಟ್ ಶೇಪ್ಸ್ ಆ್ಯಂಡ್ ದೇ ಆರ್ ಡೂಯಿಂಗ್ ಡಿಫ್ರೆಂಟ್ ಫಂಕ್ಷನ್ ಆಲ್ಸೋ. ಸೊ ಡಿಫ್ರೆಂಟ್ ಶೇಪ್ ಇದೆ, ಹಾಗೆ ಡಿಫ್ರೆಂಟ್ ಫಂಕ್ಷನ್ನು ಮಾಡುತ್ತೆ. ಯಾವುದು ಟೀತ್ಸ್? ದೇರ್ ಆರ್ 4 ಕೈಂಡ್ಸ್ ಆಫ್ ಟೀತ್ಸ್ ಆರ್ ದೇರ್ ಆರ್ four kinds of teeth. See, these 4 kinds of teeth are classified, so according to their
to do their work. So, our work mele namo four kinds of teeth na madidivi. First one is incisors. And second one, canines. And third one, premolars. And fourth one, molars. See, there are four kinds of teeth. According to their work, today the work galna mele navu four kinds of teeth na madidivi. First one is incisors, second canines, next premolars, last one molars. There are four kinds of teeth are there. So total number of 32 permanent teeth alli enagide navu four kinds of teeth na adra work mele navu divide madidivi. So, ಈಗ ನಾವು ಒಂದೊಂದೆ ಟೀತ್ಸ್ ಏನು ಫಂಕ್ಷನ್ ಮಾಡ್ತೇವೆ, ವಾಟ್ ದ ವರ್ಕ್ ಡನ್ ಬೈ ದೀಸ್ ಟೀತ್ಸ್, ಸೊ ಅದ್ರ ಬಗ್ಗೆ ಒಂದೊಂದೇ ಸ್ಟಡಿ ಮಾಡ್ತಾ ಹೋಗೋಣ. ಫಸ್ಟ್ ವಿ ಆರ್ ಗೋಯಿಂಗ್ ಟು ನೋ ಅಬೌಟ್ ಇನ್ಸೈಸಸ್. ಏನು ಹೇಳ್ತೀವಿ, ಇನ್ಸೈಸಸ್ ಅಂದರೆ ಪಾಚಿ ಹಲ್ಲು. ಇನ್ಸೈಸಸ್ ಮೀನ್ಸ್ ಪಾಚಿ ಹಲ್ಲು. ಓಕೆ, ಸೊ ಇನ್ಸೈಸಸ್ ವಾಟ್ ವರ್ಕ್, ಹಾಗಾದರೆ ಇನ್ಸೈಸಸ್ ಏನು ವರ್ಕ್ ಮಾಡುತ್ತೆ ಅನ್ನೋದನ್ನು ನೋಡೋಣ. See, these incisors are helps to cut the food. So, see, this is incisor. Yes. ಫ್ರಂಟ್, ಸೊ ನಾವು ನೋಡಿದ ತಕ್ಷಣ ಟೀತ್ ಅಂದ ತಕ್ಷಣ ನಮಗೆ ಕಾಣುವಂಥ ಮುಂದ್ಗಡೆ ಹಲ್ಲಿದೆಲ್ಲ ಅದನ್ನು ನಾವು ಇನ್ಸೈಸಸ್ ಅಂತೀವಿ, ಅಂದರೆ ಪಾಚಿ ಹಲ್ಲು ಅಂತ ಹೇಳ್ಕೊಳ್ತೀವಿ. ಸಿ, ದಿಸ್ ಇನ್ಸೈಸಸ್ ಆರ್ ಹೆಲ್ಪ್ಸ್ ಟು ಕಟ್ ದ ಫುಡ್ ಆರ್ ಬೈಟ್ ದ ಫುಡ್. ಸೊ ನಾರ್ಮಲಿ ನಿಮಗೆ ಆ್ಯಪಲ್ ಕೊಡಲಿ ಅಥವಾ ಗ್ವಾ ಫ್ರೂಟ್ಸ್ ಕೊಟ್ಟರೆ ಏನು ಮಾಡ್ತೀವಿ, ಫಸ್ಟ್ ವಿ ವಾಟ್ ವಿ ಆರ್ ಗೋಯಿಂಗ್, ವಿ ಹ್ಯಾವ್ ಟು ಬೈಟ್ ದ ಫ್ರೂಟ್. ಸೊ ನಾವು ಫ್ರೂಟ್ನ ಬೈಟ್ ಮಾಡ್ತೀವಿ, ಕಚ್ತೀವಿ. ಕಚ್ಚೋದು ಯಾವುದರಿಂದ, ಬೈ ಯೂಸಿಂಗ್ ದಿಸ್ ಇನ್ಸೈಸಸ್. ಸೊ ಈ ಇನ್ಸೈಸಸ್ಸಿಂದ ಏನು ಮಾಡ್ತೀವಿ, ಹಣ್ಣನ್ನು ಕಚ್ತೀವಿ. ಸೊ ಇಟ್ಸ್ ಹೆಲ್ಪ್ಸ್ ಟು ಬೈಟ್ ಆರ್ ಚೀವ್ ದ ಫುಡ್. ಸೊ ಏನು ಮಾಡುತ್ತೆ, ಬೈಟ್ ಅಂದರೆ ಕಟ್ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ. ಇಟ್ಸ್ ಹೆಲ್ಪ್ಸ್ ಟು ಬೈಟ್ ಆರ್ ಕಟ್ ದ ಫುಡ್. ಸೊ ದಟ್ಸ್ ವೈ ಇಟ್ಸ್ ಕಾಲ್ಡ್, ದಿಸ್ ಇನ್ಸೈಸಸ್ ಆರ್ ಕಾಲ್ಡ್ ಕಟ್ಟಿಂಗ್ ಟೀತ್. ಸೊ ದಿಸ್ ಇನ್ಸೈಸಸ್ ಆರ್ ಕಾಲ್ಡ್ ವಿಚ್ ಟೀತ್, ಕಟ್ಟಿಂಗ್ ಟೀತ್. ಸೊ ಮುಂದಗಡೆ ಇರುವಂತಹ ಈ ಮೇಲ್ ಅಪ್ಪರ್ ಜಾಸ್ನಲ್ಲಿ ಫೋರು, ಕೆಳಗಡೆ ಲೋಯರ್ ಜಾಸ್ನಲ್ಲಿ ಫೋರು ಫ್ರಂಟ್ ಟೀತ್ಸ್ ಇದೆ ಅಲ್ಲ, ಸೊ ಅದನ್ನು ನಾವು ಇನ್ಸೈಸಸ್ ಅಂತೀವಿ. ಸಿ, ದಿಸ್ ಇನ್ಸೈಸಸ್ ಆರ್ ಹೆಲ್ಪ್ಸ್ ಟು ಬೈಟ್ ಆರ್ ಕಟ್ ದ ಫುಡ್ ಸ್ಟಫ್. ಸೊ ಏನು ಮಾಡುತ್ತೆ, ಬೈಟ್ ಮಾಡಲಿಕ್ಕೆ ಅಥವಾ ಕಟ್ ಮಾಡಲಿಕ್ಕೆ ಯೂಸ್ ಆಗುತ್ತೆ. ಆ್ಯಂಡ್ ದಿಸ್ ಇನ್ಸೈಸಸ್ ಆರ್ ಸೊ ಮೇನ್ಲಿ ಇಟ್ಸ್ ಹೆಲ್ಪ್ಸ್ ಟು ಸ್ಪೀಚ್ ಕ್ಲಿಯರ್ಲಿ. ಸೊ ನಾರ್ಮಲಿ ಏನಾಗುತ್ತೆ, ಟಂಗು ತಂಗಿನ ನಾವು ಮಾತಾಡಬೇಕಾದ್ರೆ ಈ ಟಂಗ್ಸ್ ಏನಾಗುತ್ತೆ, ನಾರ್ಮಲಿ ಇಟ್ಸ್ ಟಚಸ್ ದಿಸ್ ಇನ್ಸೈಸಸ್. ಸೊ ನಾರ್ಮಲಿ ಇನ್ಸೈಸಸ್ ಸಾರಿ ಟಂಗ್ ಟೀತ್ನ ಟಚ್ ಮಾಡುತ್ತೆ, ಅದು ಯಾವುದು ಇನ್ಸೈಸಸ್ನ ಟು ಸ್ಪೀಚ್ ಕ್ಲಿಯರ್ಲಿ. ಸೊ ಪ್ರೊನೌನ್ಸಿಯೇಷನ್ ನೀಟಾಗಿ ಬರಲಿಕ್ಕೆ ನಮಗೆ ನಾರ್ಮಲಿ ಟೀತ್ಸ್ ಹೆಲ್ಪ್ ಮಾಡುತ್ತೆ ಅನ್ನಲ್ಲ, ಅದರಲ್ಲೂ ಯಾವ ಟೀತ್, ಇನ್ಸೈಸಸ್ ಟೀತ್ಸ್. ಸಿ, ದಿಸ್ ಇನ್ಸೈಸರ್ಸ್ ಆರ್ ಹೆಲ್ಪ್ಸ್ ಟು ಕಟ್ ಆರ್ ಬೈಟ್ ದ ಫುಡ್ ಸ್ಟಫ್ಸ್. ಇಟ್ಸ್ ಹೆಲ್ಪ್ಸ್ ಟು ಕಟ್ ಆರ್ ಬೈಟ್. ಇಟ್ಸ್ ಹೆಲ್ಪ್ಸ್ ಟು ಕಟ್ ಆ್ಯಂಡ್ ಬೈಟ್ ದ ಫುಡ್ ಸ್ಟಫ್ಸ್. ಸೊ ದಟ್ಸ್ ವೈ ವಿ ಕಾಲ್ಡ್ ಇಟ್ಸ್ ಅ ಕಟ್ಟಿಂಗ್ ಟೀತ್. ಸೊ ನಾರ್ಮಲ್ ನಾವು ಇನ್ಸೈಸಸ್ನ ಯಾವ ಟೀತ್ ಅಂತೀವಿ, ಕಟ್ಟಿಂಗ್ ಟೀತ್ಸ್ ವಿ ಕಾಲ್ಡ್ ಇಟ್ ಈಸ್ ಕಟ್ಟಿಂಗ್ ಟೀತ್ಸ್. ಸಿ, ಹೌ ಮೆನಿ ಇನ್ಸೈಸಸ್ ಆರ್ ದೇರ್ ಇನ್ ಅವರ್ ಮೌತ್? ಸೊ ಹಾಗಾದರೆ ಎಷ್ಟು ಇನ್ಸೈಸಸ್ ಇದೆ? ಸೊ ದೇರ್ ಆರ್ ಟೋಟಲ್ 8 ಇನ್ಸೈಸರ್ಸ್ ಆರ್ ದೇರ್. ಸೊ ಟೋಟಲ್ 8 ಇನ್ಸೈಸರ್ಸ್ ಇರ್ತದೆ. 32ನಲ್ಲಿ ಟೋಟಲ್ 8 ಇನ್ಸೈಸರ್ಸ್ ಇರುತ್ತೆ. ಅಪ್ಪರ್ ಜಾದಲ್ಲಿ ಎಷ್ಟಿರುತ್ತೆ, 4. ಲೋವರ್ ಜೋನಲ್ಲಿ 4. ಟೋಟಲ್ 8, ಅಪ್ಪರ್ ಜಾ 4, ಇನ್ನು ಲೋವರ್ ಜಾ 4. ಟೋಟಲ್ 8 ಇನ್ಸೈಸಸ್ ಇನ್ ಅವರ್ ಮೌತ್. ಓಕೆ, ಸಿ ನೆಕ್ಸ್ಟ್. ಸೊ ಇನ್ಸೈಸಸ್ಸು ಹೆಲ್ಪ್ ಇನ್ಸೈಸಸ್ ಹೆಲ್ಪ್ಸ್ ಟು ಕಟ್ ಆರ್ ಬೈಟ್ ದ ಫುಡ್ ಸ್ಟಫ್ಸ್ ಆ್ಯಂಡ್ ಇಟ್ಸ್ ಇಸ್ ಕಾಲ್ಡ್ ಅ ಕಟ್ಟಿಂಗ್ ಟೀತ್. ಆ್ಯಂಡ್ ದ ಟೋಟಲ್ ನಂಬರ್ ಆಫ್ ಇನ್ಸೈಸಸ್ ಆರ್ 8. ಇನ್ ಈಚ್ ಜಾ ಇಟ್ ಕಂಟೈನ್ಸ್ 4. ಸೊ ಇನ್ ಈಚ್ ಜಾ ಮೀನ್ಸ್ ಅಪ್ಪರ್ ಜಾ 4 ಆ್ಯಂಡ್ ಲೋವರ್ ಜಾ 4. ಟೋಟಲ್ 8 ಇನ್ಸೈಸರ್ಸ್ ಆರ್ ದೇರ್ ಇನ್ ಅವರ್ ಮೌತ್. ಓಕೆ, ಸೊ ಓಕೆ ಮೈ ಡಿಯರ್ ಸ್ಟೂಡೆಂಟ್ಸ್, ಟುಡೇ ವಿ ಸ್ಟಡೀಡ್ ಅಬೌಟ್
functions of teeth and sets of teeth and the kinds of teeth. In the kinds of teeth, we learned, started to discuss about the incisors. So, incisors na function enu. So, incisors, how many incisors are there? Adra bage navu ivattu en madidvi, study madidvi. Okay, in the next class. So, next class alli navu en study maartta hogtivi. Inna ulidiruvanta canines, premolars and molars na bage navu hege work madutte annadanna discuss maartta hogana. Okay, thank you my dear students.